ನೋಡಿ ಇವತ್ತು ನಾನು ಏನು ಮಾಡಾಕತ್ತೀನಿ ಅಂತ. ಇವತ್ತು ನಾನು ಸಾಂಬಾರು ಮಸಾಲ ತೆಗ್ದೀನಿ ರೀ. ಅದ್ರಾಗ ಏನೇನು ಹಾಕ್ತೀನಿ ಅಂತ ನೋಡಿರಿ. ನೋಡಿ ಎಲ್ಲ 2 ಟೇಬಲ್ ಸ್ಪೂನ್ ಐತಿ. ಏನೇನೈತಿ ನೋಡಿರಿ: ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ, ಜೀರಿಗೆ, ಹಿಂಗು, ಕರಿಮೆಣಸು, ಧನಿಯಾ. ಇಲ್ಲೇ ಮೆಣಸಿಕಾಯಿ ಒಂದು 25 ಅದಾವ್ರಿ. ಒಂದಿಷ್ಟು ಕಡಿಪತ್ತ ಐತ್ರಿ, ಒಂದಿಷ್ಟು ಒಣ ಕೊಬ್ಬರಿ ಐತಿ, 2 ಟೇಬಲ್ ಸ್ಪೂನ್ ಸಾಸಿವೆ ಅದಾವ್ರಿ. ಇವೆಲ್ಲ ಚೆಂದಾಗಿ ಹುರ್ಕೊಳಂಬ್ರಿ. ಈಗ ಎರಡು ಒಂದೊಂದಾಗಿ ಚೆಂದಾಗಿ ಹಸನ್ ಮಾಡ್ಕೊಂಡು ತೊಗೊಂಡೀನಿ ರೀ. ಇದ್ರಾಗ ಸ್ವಚ್ಛ ಬೇರೆ ಬೇರೆ ಹುರಿದ್ರೆ ಸ್ವಲ್ಪ ಚಲೋ ಹುರಿತೇವ್ರಿ. ಅದಕ್ಕೆ ನಾ ಬೇರೆ ಬೇರೆ ಹಾಕಾಕತ್ತೀನಿ. ಬೇರೆ ಬೇರೆ ಹುರ್ಕಂದ್ರಲ್ರಿ ಚಲೋ ಫ್ರೈ ಆಗ್ತಾವೆ. ನಾನು ಅಂಗಡಿಲಿದ್ದ ತರಂಗಿಲ್ರಿ. ಎಲ್ಲ ನಾ ಮನೆಯಲ್ಲೇ ಮಾಡ್ತೀನಿ. ಏನಾನ ಮಸಾಲ ಇದ್ರೆ ಹಲ್ದಿ ಪೌಡ್ರ್ ಮಾಡಿಲ್ರಿ. ಚಿಲ್ಲಿ ಪೌಡ್ರ್, ಧನಿಯಾ ಪೌಡ್ರ್, ಜೀರಾ ಪೌಡ್ರ್, ಸಾಂಬಾರು ಮಸಾಲ ಮನೆಯಲ್ಲೇ ಮಾಡ್ತೀನಿ ರೀ. ಸ್ವಲ್ಪ ಬೆಚ್ಚಗೆ ಮಾಡ್ಬೇಕ್ರಿ, ಜಾಸ್ತಿ ಬೇಡ. ನಾವು ಸಾಂಬಾರು ತಡ್ಕ ಕೊಡೋ ಮುಂದೆ ಹಾಕ್ತೀವಲ್ರಿ ಒಗ್ಗರಣೆಗೆ, ನಾ ತೋರಿಸ್ತೀನಿ ನಿಮಗೆ. ಗ್ಯಾಸ್ ಸಣ್ಣದು ಮಾಡಿ ಹಾಕ್ಬೇಕ್ರಿ. ಇದು ಹಿಂಗೆ ನೋಡ್ರಿ, ಇದನ್ನು ಹಾಕ್ತೀನಿ. ನೋಡಿ ಮೊದಲು ಮೆಣಸಿಕಾಯಿ ಹಾಕ್ಯಂದೀನಿ. ನೋಡಿ ಹಿಂಗಾಗೈತಿ. ಇನ್ನೂ ಸಣ್ಣ ಆಗ್ಬೇಕ್ರಿ. ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕ್ರಿ. ಮಸ್ತ್ ಕುಸುಬು ಬರಾಕತ್ತೈತ್ರಿ ಸಾಂಬಾರು ಇಲ್ದಿದ್ರಾಗ. ಮತ್ತೆ ಇನ್ನೊಂದು ಸಲ ಅರಿತೀನಿ ರೀ. ನೋಡಿ ಇನ್ನೂ ಸಣ್ಣ ಆಗ್ಬೇಕ್ರಿ. ಇನ್ನೊಂದು ಸಲ ಗ್ರೈಂಡ್ ಮಾಡ್ತೀನಿ ರೀ. ನೋಡಿ ಹಿಂಗಾಗೈತಿ. ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕ್ರಿ. ಇದ್ರಾಗ ಈಗ ಅರಿಶಿನ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಮ್ರಿ. ಅದಕ್ಕೆ ನಾನು ನಿಮಗೆ ತೋರಿಸ್ಬೇಕಂತ ಬಂದ್ ಮಾಡಿದೆ ರೀ. ಹಾಕ್ತೀನಿ. ಅರಿಶಿನ ಹಾಕಿದ್ದಿಲ್ಲಲ್ಲ,
ಒಂದು ದೊಡ್ಡ ಚಮಚಲಿದ್ದ ಒಂದು ಚಮಚ ಹಾಕ್ತೀನಿ ರೀ ಅರಿಶಿನ. ಒಂದಿಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಿದ್ರೆ ಕೆಡಂಗಿಲ್ಲ ರೀ, ಅದಕ್ಕೆ ಉಪ್ಪು ಹಾಕ್ಬೇಕು. ಈಗ ಇನ್ನೊಂದು ಸಲ ಗ್ರೈಂಡ್ ಮಾಡ್ತೀನಿ ರೀ ನಾನು. ನೋಡಿ ಮುಗೀತು. ನಾನೇನು ಸಾಣಿಸಿಲ್ಲ ರೀ, ಎಲ್ಲ ಹಂಗೆ ಗ್ರೈಂಡ್ ಮಾಡೀನಿ ಡೈರೆಕ್ಟ್. ನೋಡಿ ಈಗ ತಣ್ಣಗಾದ್ಮೇಲೆ ಡಬ್ಬದಾಗ ಹಾಕ್ಬೇಕ್ರಿ. ಗರಂ ಗರಂ ಹಾಕ್ಬಾರ್ದು, ಕೆಟ್ಟೋಗುತ್ತಿಲ್ಲ ಅಂದ್ರೆ. ನಾನೇನು ಸಾಣಿಸ್ಲಿಲ್ಲ ರೀ, ಹಂಗೆ ಇಟ್ಟೀನಿ, ಹಂಗೆ ಗ್ರೈಂಡ್ ಮಾಡೀನಿ. ನಿಮ್ಗೆ ತೋರಿಸ್ಬೇಕಂತ ಈಗ ಬಾಟಲ್ ತುಂಬ ಮುಂದೂ ತೋರಿಸ್ತೀನಿ ರೀ. ನನಗಿದು 2-3 ತಿಂಗಳ ನಡಿತೈತ್ರಿ. ಒಂದು ಸಲ ಹಿಂಗೆ ಮಾಡಿಟ್ರೆ ನಾ ಫ್ರಿಜ್ಜಿನಾಗ ಇಡಂಗಿಲ್ಲ ರೀ. ತಣ್ಣಗಾದ್ಮೇಲೆ ನಿಮಗೆ ತುಂಬಿಸಿ ಬಾಟ್ಲಿ ಇಟ್ಟು ಬಿಡ್ತೀನಿ ರೀ. ನಾವು ಪ್ಯಾಕೆಟ್ ತಂದಿರ್ತೀವಲ್ಲ ರೀ, ಅದ್ರಾಗ ಸ್ವಲ್ಪ 15 ದಿನ 1 ತಿಂಗಳ ಆದಮೇಲೆ ಅದ್ರಾಗ ಹುಳ ಚಾನ್ಸ್ ಇರ್ತೈತೆ ರೀ. ಅದ್ರಾಗ ಒಂಥರ ಸ್ಮೆಲ್ ಹೋಗಿಬಿಡುತ್ತೆ ರೀ. ಇದು ನೋಡ್ರಿ ಎಷ್ಟು ಖುಷ್ಬು ಐತ್ರಿ ಇದ್ರಾಗ. ನಾವು ಮನೆಯಲ್ಲೇ ಮಾಡಿದ್ದಂದ್ರೆ ನಮಗೆ ಇನ್ನಷ್ಟು ಇಷ್ಟ ಆಗುತ್ತಲ್ರಿ, ಏನಾನ ಆಗಲಿ. ತಣ್ಣಗಾದ್ಮೇಲೆ ತುಂಬ್ತೀನಿ ನೋಡಿ. ಇದು ಆಯಿತು. ಇದು ತಣ್ಣಗಾದ್ಮೇಲೆ ಬಾಟ್ಲಿಗೆ ತುಂಬೇಕ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್.